ಯೋಗ ನಿದ್ರೆಯೋಳಿರುವ ಯೋಗಿ ಜನ ಬೋಧಕನೇ ಶ್ರೀ ಹರಿ ಯೋಗಿ ಜನ ಬೋಧಕನೇ. ಯೋಗ ನಿದ್ರೆಯೋಳಿರುವ ಯೋಗಿ ಜನ ಬೋಧಕನೇ ಶ್ರೀ ಹರಿ ಯೋಗಿ ಜನ ಬೋಧಕನೇ. ಪರಮಾತ್ಮ ಪಾಂಡವ ಪ್ರಿಯ ಬಂದು ಪಾಲಿಸು ನಮ್ಮನು, ಪಾಂಡವ ಪ್ರಿಯ ಬಂದು ಪಾಲಿಸು ನಮ್ಮನು, ಪಾಂಡವ ಪ್ರಿಯ ಬಂದು ಕೃಷ್ಣ ಕೃಷ್ಣ ಪಾಂಡವ ಪ್ರಿಯ ಬಂದು ಪಾಲಿಸು ನಮ್ಮನು, ಪಾಂಡವ ಪ್ರಿಯ ಬಂದು ಪಾಲಿಸು ನಮ್ಮನು, ಅಭಯವ ನೀಡಿ ಆದರಿಸು ದೇವಾ, ಅಭಯವ ನೀಡಿ ಆದರಿಸು ದೇವಾ. ಯೋಗ ನಿದ್ರೆಯೋಳಿರುವ ಯೋಗಿ ಜನ ಬೋಧಕನೇ ಶ್ರೀ ಹರಿ ಯೋಗಿ ಜನ ಬೋಧಕನೇ. ಪರಮಾತ್ಮ ಅಸುರಾಂತ ಕಂದೆ ಕಂಸಮರ್ದನನೇ, ಅಸುರಾಂತ ಕಂದೆ ಕಂಸಮರ್ದನನೇ, ಅಸುರಾಂತ ಕನೇ ಕೃಷ್ಣ ಅಸುರಾಂತಕನೇ ಕಂಸಮರ್ದನನೇ, ಅಸುರಾಂತಕನೇ ಕಂಸಮರ್ದನನೇ, ವಸುದಯ ಜನಿಸಿದ ಮುರಳೀಧರನೇ. ಪರಮಾತ್ಮ ವಸುದಯ ಜನಿಸಿದ ಮುರಳೀಧರನೇ, ಯೋಗ ನಿದ್ರೆಯೋಳಿರುವ ಯೋಗಿ ಜನ ಬೋಧಕನೇ ಶ್ರೀ ಹರಿ ಯೋಗಿ ಜನ ಬೋಧಕನೇ. ಶ್ರೀ ಕೃಷ್ಣ ಪರಮಾತ್ಮನು ತನ್ನ ಆತ್ಮರಕ್ಷಣೆಯನ್ನು ಎಷ್ಟೊಂದು ಜಾಗರೂಕತೆಯಿಂದ ಕಲ್ಪಿಸಿಕೊಂಡಿರುವನು. ಇವರನ್ನು ಪಡೆದ ನಮ್ಮಂತ ಭಕ್ತರಲ್ಲವೇ ಸುಕೃತಶಾಲಿಗಳು. ಕೃಷ್ಣ ದೇವಕಿ ನಂದನ ದಾನವ ಮರ್ದನ ಕೃಪೆ ಮಾಡು ದಯೆ ಮಾಡು
ಕರುಣಾ ಸಾಗರ. ಪರಮಾತ್ಮ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆವೆನು ದೇವ, ಅರಿತು ಬೆರೆತು ನೆನೆವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಪರಮಾತ್ಮ ಕಪಟ ನಾಟಕ ಸೂತ್ರಧಾರಿ, ಕೃಷ್ಣ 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 ಕೃಷ್ಣ. ಕಪಟ ನಾಟಕ ಸೂತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ, ನಾನಾ ರೂಪದ ಗಾನ ವಿಹಾರಿ, ನಾನಾ ರೂಪದ ಗಾನ ವಿಹಾರಿ. ಆನಂದ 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 ಒಂದೇ ಆನಂದ ಒಂದೇ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆವೆನು ದೇವ, ಅರಿತು ಬೆರೆತು ನೆನೆವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಪರಮಾತ್ಮ ಶಾಂತಾಕಾರ, ಕೃಷ್ಣ ಕೃಷ್ಣ ಕೃಷ್ಣ. ಕೃಷ್ಣ ಶಾಂತಾಕಾರ ನಿಗಮ ಗೋಚರ, ಶಾಂತಾಕಾರ ನಿಗಮ ಗೋಚರ, ಶಾಂತಾಕಾರ ನಿಗಮ ಗೋಚರ, ಶಾಂತಾಕಾರ ನಿಗಮ ಗೋಚರ. ನಿತ್ಯ ನಿರಂಜನ ಸತ್ಯ ಸ್ವರೂಪ, ನಿತ್ಯ ನಿರಂಜನ ಸತ್ಯ ಸ್ವರೂಪ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಅರಿತು ಬೆರೆತು ನೆನೆವೆನು ದೇವ, ಅರಿತು ಬೆರೆತು ನೆನೆವೆನು ದೇವ. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ನಿನ್ನ ಮಾಯೆ, ನಿನ್ನ ಮಾಯೆ, ನಿನ್ನ ಮಾಯೆ.
ಪರಮಾತ್ಮನು ನಿದ್ರಿಸುತ್ತಿರುವನು. ಎಚ್ಚರಗೊಳ್ಳುವವರೆಗೂ ಈ ಪೀಠದಲ್ಲಿ ಕುಳಿತು ವಿಶ್ರಾಂತಿ ತೆಗೆದುಕೊಳ್ಳುವನು. ಏನಿ ಮಾಧವನ ಭವನದ ಶೃಂಗಾರ ವೈಭವ. ಏನಿ ಭವನದ ವೈಭವ, ಏನಿ ಭವನದ ವೈಭವ ನೋಡಲಾನಂದವಾಗಿ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿದ್. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದ್. ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳ ಸೊತ್ತಿವೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿತ್ರದಿ ನಗುತ್ತಿವೆ, ಮುತ್ತು ಮಾಣಿಕ್ಯ ರತ್ನಗಳಿಗೆ ತಳತಳಿಸುತ್ತಿವೆ. ದೇವಲೋಕಾದಿಲೋಕ ನೆರಗುದರಗಿಳಿದಂತಿದೆ, ದೇವಲೋಕಾದಿಲೋಕ ನೆರಗುದರಗಿಳಿದಂತಿದೆ. ಅನುತ ಈ ಕೃಷ್ಣನ ದರ್ಪದ ಸಿರಿತನ, ಅನುತ ಈ ಕೃಷ್ಣನ ದರ್ಪದ ಸಿರಿತನ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ. ಏನಿ ಭವನದ ವೈಭವ ನೋಡಲಾಶ್ಚರ್ಯವಾಗಿದೆ. ಏನಿ ಭವನದ ವೈಭವ, ವೈಭವ ವೈಭವ ಚಿತ್ರಕಲೆಗಳ ವೈಭವ. ಏನಿ ಮಾಧವ ಭವನದ ಶೃಂಗಾರ ವೈಭವ. ಎತ್ತ ನೋಡಿದರತ್ತ ಚಿತ್ರಕಲೆಗಳ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಇರಲಿ ಸ್ವಲ್ಪ ಮುಂದೆ ಹೋಗಿ ನೋಡಿದೆನು. ಅಬ್ಬಾ, ಮತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು, ಮತ್ತು ರತ್ನಗಳಿಂದ ಕೆತ್ತಿರುವ ಕಂಬಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಂಚರತ್ನಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲ ಪಂಚರತ್ನಗಳು. ಗೋಮೇಧಿತ ಪುಷ್ಪಜಾತ ವೈಡೂರ್ ಐ ಸೊಬಗು, ಗೋಮೇಧಿತ ಪುಷ್ಪಜಾತ ವೈಡೂರ್ಯದ ಈ ಸೊಬಗು. ರನ್ನದ ಕಳಸಗಳು ಕಳಕಳನ್ನೇ ಹೊಳೆಯುವವು, ರನ್ನದ ಕಳಸಗಳು ಕಳಕಳನ್ನೇ ಹೊಳೆಯುವವು. ಮಾಧವನರ ಮನೆಯು ಮನೆಗೆ ಮೋದಗೊಳಿಸುವುದು ಜಗದೊಳಿದಕ್ಕೆ ಸಾಟಿ ಕಾಣನ ಬಲ ಬಲ ಬಲ. ಮಾಧವನ ಅರಮನೆಯು ಎನಿತರಮ್ಯವೋ, ಕೇಶವನ್ನ ಹೃದಯವಿದು ಅತಿನಿಗೂಢವೋ. ಮಾಧವನ ಅರಮನೆಯು ಎನಿತರಮ್ಯವೋ, ಕೇಶವನ್ನ ಹೃದಯವಿದು ಅತಿನಿಗೂಢವೋ. ಎತ್ತಲು ನೋಡುತ್ತಿರ ಮುತ್ತಿನ ತೋರಣಗಳು, ಎತ್ತಲು ನೋಡುತ್ತಿರ ಮುತ್ತಿನ ತೋರಣಗಳು. ತನ್ನಯ ಚಿತ್ತಕ್ಕೆ ಮೋದವನ್ನು ಬೀರುತ್ತಲಿರುವ
ನಿನ್ನಯ ಚಿತ್ತಕ್ಕೆ ಮೋದವನ್ನು ಬೀರ್ತಲಿರುವ ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಓ ಜಗದೊಳಿದಗೆ ಸಾಟಿ ಕಾಣೆನ ಬಲ ಬಲ ಬಲ. ಅಬ್ಬಾ, ಕಸ್ತೂರಿ ಕನ್ನಡಿಗರ ಕೈ ಚಳಕದಿಂದ ಕೆತ್ತನೆಯಲ್ಪಟ್ಟ ನವರತ್ನ ಖಚಿತವಾದ ಸಾಲು ಗಂಬಗಳ ಸೊಬಗು, ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವ ಭಂಗಿಗಳ ಮಧುರ ಮಿಲನ ಈ ಮಂದಿರದಲ್ಲಿ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆಯರ ಮನ ಮೆಚ್ಚಿಸುವಂತೆ ಸಿದ್ಧ ಮಾಡಿ ಕೊಟ್ಟಿರುವ ಕುಸುಮ ಕೋಮಲ ತಲುವದಂತೆ ಶೋಭಿಸುತ್ತಿರುವುದಲ್ಲ ಈ ಮಾಧವನ ಶಯನಗೃಹವು. ಎನ್ನ ಶರೀರವನ್ನೇ ಒಕ್ಕಿ ಮನಸ್ಸಿನ ಸಾಮ್ರಾಜ್ಯವನ್ನು ಹರಿಸಿ ಸಾಮ್ರಾಜ್ಯದ ಸಿರಿಯನ್ನೆಲ್ಲ ಮರೆಸುತ್ತಿರುವುದಲ್ಲ ಶಿಲಾ ಬಾಲಕಿಯರು. ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಒಳೆಯುವ ನಯನಗಳು, ಸಂಪಿಗೆ ಹೂವಿನಂತ ನಾಸಿಕ, ಮಧುಚಂದ್ರನ್ನೇ ಮೋಹಿಸುವ ಮಂದಾಸ, ಇವುಗಳನ್ನೆಲ್ಲ ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿ ದಪ್ಪಳ ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸುಸ್ವಾಗತ ವೈಯ ದುರ್ಯೋಧನ, ಸುಸ್ವಾಗತ ವೈಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಪನಿ ನಿನಿ ಸನಿ ಪಗರಿ ಸರಿ ಗಪ ಸನಿ ಪಗರಿ ನಿರಿ ಸನಿ ಪಗರಿ ಸರಿ ಗಪ ಸನಿ ಪಗರಿ ಸರಿ ಗಪ ನಿ ಗರಿ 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 ಸನಿ ಗರಿ ಸನಿ ಪರಿ ಸನಿ ಪಗ ಸನಿ ಪಗರಿ ಜಂ ಜಗ ಜಂ ಜಗಿದ ಜಂ ಸರಿಗಿನ್ನ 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 ಕುರು ವಂಶ ಕುಲ ತಿಲಕ ಗೌರವೇಶ್ವರ. ಬಲೆ ಬಲೆ ಕುರು ವಂಶ ತಿಲಕ ಕೌರವೇಶ್ವರ, ಬಲೆ ಬಲೆ ರತ್ನ ಸಿಂಹಾಸನಾಧೀಶ್ವರ. ಗುರು ವಂಶದಲ್ಲಿ ಕುಲ ತುಳಕನು ಕೌರವೇಶ್ವರ, ಬಲೆ ಬಲೆ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಬಲೆ ಬಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗರಾಧೀರ ಪ್ರಚಂಡ ಕೌರವ, ರಣರಂಗರಾಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ, ಗಗಪ ಗಗಪ ಪದದ ಪದ ಗದ ಪದ ಪದ ಗದ ಪಗರಿ ಸರಿ ಗಗಪ ಗಗಪ ಪದದ ಪದ ದದ ಪದ ಪದ ಸರಿ ಗಗಪ ಪದ ಪದ ಸರಿ ಗರಿ ಸದ ಸರಿ ಸದ ಪದ ಸದ ಗಗಪ ಪದ ಪದ ಸದ ಸರಿ ಸಗರಿ ಸದ ಸರಿ ಸದ ಪದ ಸದ ಗಗಪ ಪದ ಪದ ಸದ ಸರಿ ಸಗರಿ ಸದ ಸರಿ ಸದ. ಕರದಲ್ಲಿ ಗದ್ದೆಯು ಪಿಡಿದಿಹ ವೀರ ಶರೀರ, ಬಲೆ ಬಲೆ ಹುಲಿಯಾಕಾರ
ಕರದಲ್ಲಿ ಗದೆಯು ಹಿಡಿದಿಗ ವೀರ ಶರೀರವು ನಟಿಸಿದ ಹುಲಿಯಾಕಾರ ಉರಿ ಮೀಸೆಯ ತೊರೆ ಈ ಸರದಾರ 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 ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತ ವೈಯ ದುರ್ಯೋಧನ ಸುಸ್ವಾಗತ ವೈಯ ದುರ್ಯೋಧನ ಸ್ವಾಗತ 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 ಕುರುನಂದನ ಕುರುನಂದನ ಸುಯೋಧನ ಓ ಭ್ರಾಂತೋ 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 ಇದೆಲ್ಲವೂ ಆ ಕಪಟಿ ಕೃಷ್ಣನ ಮಾಯೆ. ನನ್ನ ಅರಮನೆಯ ವೈಭವಕ್ಕಿಂತಲೂ ಈ ಮಾಧವನ ಪ್ರಯಾಣಗ್ರಹವು ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇನೂ ಅಲ್ಲ. ಸಾರ್ಥಕಿ, ನಮಸ್ಕರಿಸುವೆನು. ಸಾರ್ಥಕಿ, ಕುರುರಾಜ, ನಿಮ್ಮ ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಏನು ಹಸ್ತಿನಾವತಿಯಿಂದ ದ್ವಾರಕೆ ಬಂದರೂ ಸಹ ಏ ನಿನ್ನ ಕೃಷ್ಣನ ನಿದ್ದೆಯು ಮುಗಿದಿಲ್ಲವೇ? ಓಹೋ, ಮರೆತಿದ್ದೆ. ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಮಾಡಿದಂತಿದೆ. ಸಾರ್ಥಕಿ, ಕುರುರಾಜ, ನಿನ್ನೊಡನೆ ಒಂದು ಮಾತಿದೆ. ಅದೇನು ಹೇಳು ಕುರುರಾಜ. ಸಾರ್ಥಕಿ, ಕುರುರಾಜ, ಆ ಪಾಂಡವರು ನಮಗೆ ಭೀಕರವಾದ ಸಂಗ್ರಾಮವು ಸಂಘಟಿಸುವುದು, ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿನ್ನ ಉತ್ತರ? ಇದಕ್ಕೆ ಉತ್ತರಿಸಲು ನಾವು ಸ್ವತಂತ್ರರಲ್ಲ. ಏಕೆ? ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರು, ನಾವು ಸಹ ಅಲ್ಲಿ ಇರು. ಪ್ರಶ್ನೆಗೆ ಸರಿಯಾದ ಉತ್ತರ ಸರ್ವ ಸಿದ್ಧತೆಯು ಸಮಗ್ರ ಸೃಷ್ಟಿ ಸಾಧಿಸಬಲ್ಲ ಶಕ್ತಿ ಸಾಮರ್ಥ್ಯಗಳಿಂದ ಒಳಗೂಡಿದ ಕೃಷ್ಣನು ನಮ್ಮ ಪಕ್ಷವಾದರೆ ಯಾದವರ ಸೈನ್ಯವೇ ನನ್ನ ಪಕ್ಷವನ್ನು ಸೇರಿದಂತೆಯೇ ಸರಿ. ಸಂದೇಹವೇಕೆ, ಸೇರಿದಂತೆಯೇ ಸರಿ. ಕುರುರಾಜ, ಶ್ರೀಕೃಷ್ಣ ಪರಮಾತ್ಮರು ಇನ್ನೇನು ಎಚ್ಚರಗೊಳ್ಳುವರು. ಅಲ್ಲಿಯವರೆಗೂ ಈ ಪೀಠದವನ್ನು ಕುಳಿತು ವಿಶ್ರಾಂತಿ ತೆಗೆದುಕೊಳ್ಳಬಹುದು. ಆಗಲಿ ಸಾರ್ಥಕಿ. ಸಾರ್ಥಕಿ, ಈ ನಿಮ್ಮ ಕೃಷ್ಣನೊಂದು ನಾನೊಂದು ಬಾರಿ ಎಚ್ಚರಿಸಲಿ. ಪ್ರಯತ್ನಿಸು, ಪ್ರಯತ್ನಿಸು, ಪ್ರಯತ್ನಿಸು. ಕೃಷ್ಣ, ಮಾಧವ, ಮುಕುಂದ, ಇವನೆಂತ ಸುಖಪುರುಷನಯ್ಯ. ಅಣ್ಣನಾದ ಬಲಭದ್ರ ದೇವನಿಗೆ ತನ್ನ ಸಾಮ್ರಾಜ್ಯವನ್ನೆಲ್ಲ ಅರ್ಪಿಸಿ ತಾನು ಸುಖ ನಿದ್ರೆಯಲ್ಲಿ ಭಾಗಿಯಾಗಿರುವನಲ್ಲ. ನಿದ್ರಿಸಲೇ, ನಿದ್ರಿಸಲೇ, ಚೆನ್ನಾಗಿ ನಿದ್ರಿಸಲೇ. ಈ ಕೃಷ್ಣನ ಎಚ್ಚರಗೊಳ್ಳುವ ತನಕ ನಾನು ಈ ಪೀಠದಲ್ಲೇ ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ರಾಜಾದಿರಾಜ ಭೂಪಾಲಕದ ನಾನು ಈ ಗೋಪಾಲಕನ ಪಾದ ತಡೆದಲ್ಲಿ ಇದಸಂಭವ ಅಪಮಾನ.
ನನಗೆ ಯೋಗ್ಯವಾದ ಪೀಠ ಶಿರೋಭಾಗ. ಸದಾ ನಿನ್ನ ಅಭಯ ನಿರಂತರ ಪೂರೇದ ಯದುಷೆ ವಾಸುದೇವಂ. ಸದಾ ನಿನ್ನ ಅಭಯ ನಿರಂತರ ಪೂರೇದ ಯದುಷೆ ವಾಸುದೇವಂ. ಸದಾ ನಿನ್ನ ಅಭಯ. ಹೇ ಪರಮಾತ್ಮ, ದೀನ ಬಂಧು ನಿಗಮಾಗಮ ಸಿಂಧು. ದೀನ ಬಂಧು ನಿಗಮಾಗಮ ಸಿಂಧು. ಅಗಣಿತ ಗುಣಗಣ ಹರಿ ಕುಲ ಮರ್ದನ. ಅಗಣಿತ ಗುಣಗಾನ ಹರಿ ಕುಲ ವರ್ಧನ. ಜಗದ ವ್ಯಾಪಕ ಕೃಷ್ಣ. ಕೃಷ್ಣ ಕೃಷ್ಣ ಜಗದ ವ್ಯಾಪಕ ಜಗದ ಜೀವಾತ್ಮಕ. ಜಗದ ವ್ಯಾಪಕ ಜಗದ ಜೀವಾತ್ಮಕ. ಜಗದ ವ್ಯಾಪಕ ಜಗದ ಜೀವಾತ್ಮಕ. ನಂಬಿದ ಬಹುತರ ಅಭಯ ಪ್ರದಾತ. ನಂಬಿದ ಬಕುತರ ಅಭಯ ಪ್ರದಾತ. ಸಿಂಧು ಶಯನ ಅರವಿಂದ ನಯನ ಪುರೆ. ಸಿಂಧು ಶಯನ ಅರವಿಂದ ನಯನ ಪುರೆ. ಸದಾ ನಿನ್ನ ಅಭಯ ನಿರಂತರ ಪೂರೇದ ಯದುಷೆ ವಾಸುದೇವ. ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯೋ. ಸಾರ್ಥಕಿ, ಪಾರ್ಥ, ಎಲ್ಲಿ ನನ್ನ ಪ್ರಾಣಸಖನು? ಇನ್ನೆಲ್ಲೆಯ ನಿನ್ನ ಪ್ರಾಣಸಖ? ಏಕೆ, ಏನಾಯಿತು ಸಾರ್ಥಕಿ? ಅದನ್ನು ಹೇಳಲು ನನಗೆ ಮನಸ್ಸಿಲ್ಲ, ನೀನೇ ನೋಡು. ಓಹ್, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಆಲಸ್ಯ ಪ್ರವೃತ್ತಿಯ ಫಲವಾಗಿ ನಿನಗಿಂತಲೂ ಮೊದಲೇ ದುರ್ಯೋಧನನು ಶ್ರೀಕೃಷ್ಣನ ಪರಮಾತ್ಮನ ಸಹಾಯವನ್ನು ಪಡೆದವನು. ಇದೆಂತ ವಿಳಂಬನೆ ಪಾರ್ಥ? ಇದು ವಿಳಂಬನೆಯಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ಸಂತೋಷದ ವಿಚಾರವೇ. ಯುಧಿಷ್ಠಿರನು ತನ್ನ 4 ಸಹೋದರರು ಪಾಂಚಾಲಿಯ ಸಹಿತ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳಿವೆವು. ಅರ್ಜುನ, ವಿಜಯ ವಿಕ್ರಮಗಳಿಂದ ಸಂಭ್ರಮಿಸುತ್ತಿರುವ ನನ್ನನ್ನು ನೋಡಿ ನಿನಗಿಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ವಿಚಾರ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿ ಬಂದೆನು. ದುರ್ಯೋಧನ, ಕುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ಅವರಿಗೆ ದೊರೆಯುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇನೋ ಧನಂಜಯ. ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರ ಸಹಾಯವೂ ದೊರೆಯುವುದು. ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾ ಮೂರ್ತಿಯ ಪಾದತಳದಲ್ಲಿ ಕುಳಿತು 4 ಹಿತನುಡಿಯನ್ನು ಕೇಳಿ ಹೋಗು ಎಂಬ ಇಚ್ಛೆಯಿಂದ. ಸರಿ, ನೀನೇ ಯಾವ ಇಚ್ಛೆಯಿಂದಾದ್ರೂ ಬಾ.
ಏ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷದ ವಿಚಾರವೇ. ಕುರು ಪಾಂಡವರ ಮನೆಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ನಾನಿನ್ನು ಮರೆತಿಲ್ಲ, ನೀನೂ ಮರೆಯಬೇಡ. ನಾನು ಮರೆತಿಲ್ಲ. ಹೇ ಜನಾರ್ದನ, ಜಾಗರೀತನಾಗು. ಜಗತ್ತಿನ ಜೀವಕೋಟಿಗಳನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಕಿಂದಿಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ನೀಡು. ಹೇಳು ಚಕ್ರಪಾಣಿ, ಮೂರು ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಶಬರಿಗಭಯವನಿತ್ತ ಪ್ರಭುವೇ, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವಾತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂದ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ ಪರಮ ಕೃಪಾಳು. ಹೇ ಜನಾರ್ದನ, ವಾಸುದೇವ, ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಶಯನ ಅಜಗಳ ನಜಗೀಡಾಗಿಸದೆ ಲೋಕ ನಿದ್ರೆಯಿಂದ ಜಾಗೃತನಾಗೋ. ಅಜಗಳ ನಗೆಗೀಡಾಗಿಸದೆ ಲೋಕ ನಿದ್ರೆಯಿಂದ ಜಾಗೃತನ. ಓ ತಿನ್ನು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಹೇ ಜನಾರ್ದನ, ಯುಗ ಯುಗದ ಪರ್ಯಂತವು ನೀನೆ, ನಗು ನಗುತ್ತಲೇ ಜಗವ ಬೆಳಗಿದೆ. ಜನಾರ್ದನ, ಯುಗ ಯುಗದ ಪರ್ಯಂತವು ನೀನೆ, ನಗು ನಗುತ್ತಲೇ ಜಗವ ಬೆಳಗಿದೆ. ಭೃಗುಮುನಿ ಧಾರ್ಪದ ಆಚಿಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗುಮುನಿ ಧಾರ್ಪದ ಆಚಿಯ ನಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನೀಗಿಸೋ ಲೋಕದ ಭವ ಬಂಧನ, ನೀಗಿಸೋ ಲೋಕದ ಭವ ಬಂಧನ. ಹೇ ಜನಾರ್ದನ, ಪಾಂಡವರ ಆರಾಗ್ಯವರೇಣ್ಯ, ಬ್ರಹ್ಮಾಂಡದೊಳು ನೀನ ಶರಣ್ಯ. ಪಾಂಡವರ ಆರಾಗ್ಯವರೇಣ್ಯ, ಬ್ರಹ್ಮಾಂಡದೊಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು, ತ್ವರಿತದಿ ಬಂದು ಕಾಯ್ದು ನೀನನ್ನು ಇಂದು ಮೌನವೇ ಜನಾರ್ದನ. ತ್ವರಿತದಿ ಬಂದು ಕಾಯ್ದು ನೀನನ್ನು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ,
ಸಿಂಧು ಶಯನ ಸುಂದರ ವದನ ನಿಗಿಸೋ ಲೋಕದ ಭವಬಂಧನ ನಿಗಿಸೋ ಲೋಕದ ಭವಬಂಧನ ಓ ಸಿಂಧು ಶಯನ ಸುಂದರ ವದನ ಏಳು ಜನ ಯಾರದು? ಪರಮಾತ್ಮ. ಧನಂಜಯ, ಸೌಖ್ಯವೇ? ಸಮಾಚಾರವೇನು? ಚೆಚ್ಚೆ, ಆ ಚರಣದಡಿಲಿ ಯಾಕೆ ಕುಳಿತಿರುವೆ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ಪರಮಾತ್ಮ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ, ಅದುವೇ ಮಹಾಪ್ರಸಾದ. ತಥಾಸ್ತು. ವಾಸುದೇವ, ಯಾರು? ನಾನು ಗುರುಚಕ್ರೇಶ್ವರ. ಬಾವ ಕೌರವೇಶ್ವರ, ಬಂದು ಎಷ್ಟೊತ್ತಾಯಿತು? ಸೌಖ್ಯವೇ? ಸಮಾಚಾರವೇನು? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಂತೆ. ಕುರುಚಕ್ರವರ್ತಿಯಾದ ನೀವು ನನ್ನ ಸಮಯವನ್ನು ಕಾಯುವಂತಾಯಿತಲ್ಲ ಬಾವ. ಬಾವ, ಬಾಮ, ರಮಣ, ನಿದ್ರೆ ಮಾಡುವರು ನೆತ್ತರಿಸಬಹುದು, ನಿನ್ನಂತಹ ನಿದ್ರ ವೇಷಧಾರಿ ನೆತ್ತರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ಸಹ ನನ್ನ ಗಮನಿಸದೆ ನಿನ್ನ ಪ್ರಾಣ ಮಿತ್ರ ಬಂದ ಕ್ಷಣವೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿದೆ. ಬಹಳ ಚೆನ್ನಾಗಿದೆ ನಿನ್ನ ಕಪಟ ನಾಟಕ. ಬಾವ, ಹಾಗೇನಿಲ್ಲ ಬಾವ, ನೀವು ಬಂದದ್ದನ್ನು ನಾನು ಗಮನಿಸಲೇ ಇಲ್ಲ. ಅದು ಹಾಗಿರಲಿ, ನೀವೀರ್ವರು ಏಕಕಾಲದಲ್ಲಿ ನನ್ನ ಬಳಿಗೆ ಬರಲು ಕಾರಣವಿರುವುದು ಕೃಷ್ಣ. ಬೋರ್ಗೆರವು ಕಾಡು ಕಿಚ್ಚನಂತೆ ಆ ಪಾಂಡವರಿಗೂ ನಮಗೂ ಭೀಕರವಾದ ಸಂಗ್ರಾಮವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬಹುದು ಪ್ರಾರ್ಥಿಸಲು ಬಂದೆನು. ಏನದು ಬಾವ? ಕುರುಪಾಂಡವರೊಡನೆ ಯುದ್ಧವೇ? ಹೌದು, ಯುದ್ಧ. ಅರ್ಜುನ, ಹಾಗಾದರೆ ನಿಶ್ಚಯವಾಯಿತು. ನೀನು ಸಹ ಯಾದವರ ಸಹಾಯವನ್ನೇ ಬೇಡುವ ಉದ್ದೇಶದಿಂದ ಬಂದೆಯೇ ಎಂದು ತೋರುತ್ತದೆ. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಯ್ಯ ಬಾವ. ಕೃಷ್ಣ, ಬಲ್ಲೆಯ ಇಹಲೋಕ ರಾಜರ ಲಿದ ಮರ್ಮ. ಬಾವ, ಕೃಷ್ಣ, ಬಲ್ಲೆಯ ಇಹಲೋಕ ರಾಜರ ಲಿದ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಗೋ ನಿರಾಸ. ಪರಮಾತ್ಮ, ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವಹಿ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ. ಅನುಜರೋಡನೆ ಹೋದವೆ ಭರತ ಭೂಮಿ ಹೊರ
ಬೇಡವರಿ ಹಠ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯ ದೂರ ಲಾಭವ್ಯಾರಿಗೋ ಲಾಭವ್ಯಾರಿಗೋ ಲಾಭವ್ಯಾರಿಗೋ. ಭಾವ, ಕೇವಲ ನೆಲದ ಆಸೆಗಾಗಿ ಅಣ್ಣ ತಮ್ಮಂದಿರುಗಳಾದ ನೀವು ಹೊಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳಿ ಭಾವ, ನನ್ನ ಮಾತನ್ನು ನಿರಾಕರಿಸಬೇಡ. ಕೃಷ್ಣ, ಭಾವ, ರಾಜನೀತಿ ಶಾಸ್ತ್ರದಲ್ಲಿ ನಿನಗೆ ಎಂಟಿಲು ಹೆಚ್ಚಿನ ಪರಿಶ್ರಮ ನನಗುಂಟು. ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು. ಅರ್ಜುನ, ಪರಮಾತ್ಮ ಕೇಳಿದೆಯಾ ನಿಮ್ಮ ಅಣ್ಣನ ಆಡುತ್ತಿರುವ ಆ ಮಾತುಗಳನ್ನು? ಪರಮಾತ್ಮ, ನನಗದೊಂದು ತಿಳಿಯದು ದೇವ. ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರ ಸಮಾನವಾದ ಬಂಧು. ನೀನು ಮೇಲಾಗಿ ವೀರನು, ಸೂರನು, ನ್ಯಾಯಶೀಲನು. ನಿನ್ನ ಬಳಿಗೆ ಯಾರು ಮೊದಲು ಬಂದರು ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ಆದ್ದರಿಂದ ಎಲ್ಲಿಗೆ ಮೊದಲು ಬಂದು ನಮ್ಮ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸದಂತಾಗುವುದು. ನಿಧಾನವಾಗಿ ಆಲೋಚಿಸು. ಭಾವ, ನೀನು ಮೊದಲು ಬಂದೆಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹ ಇಲ್ಲ. ಮತ್ಯಾವುದರಲ್ಲೋ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ನಿನಗಿಂತಲೂ ವಯಸ್ಸಿನಲ್ಲಿ ಚಿಕ್ಕವನು ಇರಬಹುದು. ತನಗೆ ಬೇಕಾದನ್ನ ಕೇಳುವ ಅಧಿಕಾರ ಮೊದಲು ಪಾರ್ಥನಿಗಿದೆ. ಭಾವ, ಹಾಗೆಂದು ಕೋಪಗೊಳ್ಳಬೇಡ. ನಿಮ್ಮೀರ್ವರಿಗೂ ಸಹಾಯ ಮಾಡುವೆನು. ಈಗ ಕೇಳಿ, ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಣಿ ಸೈನ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನಾದ ನಾನು ಓರ್ವನೇ ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಧನಂಜಯ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತಥಾಸ್ತು. ಯುದ್ಧ ವಿಮುಖನು, ನಿರಸ್ತ್ರನು, ನಿರಾಯುಧನು ಆದ ಈ ಕೃಷ್ಣನಿಂದಾಗುವ ಪ್ರಯೋಜನವೇನು? ಕೃಷ್ಣ, ಭಾವ, ಆ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ನನಗೆ ಯಾದವರ ಅಕ್ಷೋಣಿ ಸೈನ್ಯ ಮಾತ್ರ ನನ್ನ ಪಕ್ಷಕ್ಕೆ ಬರಬೇಕು. ಬಲೆ ಬಲೆ ಕೌರವೇಶ್ವರ, ನಿನ್ನ ಪೌರುಷ ಪ್ರತಾಪಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ನಡೆ ಮಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಾನಿನ್ನು ಹೋಗಿ ಬರಲೇ ಕೃಷ್ಣ? ಧಾರಾಳವಾಗಿ ಹೋಗಿ ಬನ್ನಿ ಬಾವ. ಪರಮಾತ್ಮ, ಬಲೆ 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 ಕಪಟ ನಾಟಕ ಸೂತ್ರಧಾರಿ, ಕಣ್ ಸನ್ನೆಯಿಂದಲೇ ಭಕ್ತರ ನೆಚ್ಚರಿಸುವ ಈ ನಿನ್ನ ಮಾಯಾ ನಾಟಕವನ್ನು ನಾನು ಅರಿಯುವುದೆಂದು ಭಾವಿಸಿದೆಯಾ ಕೃಷ್ಣ? ಬಳಿರೇ ಏನಿದು ಕಣ್ ಸನ್ನೆಯ ಕಪಟ ಮೋಸ ಕೃಷ್ಣ? ಬಳಿರೇ ಏನಿದು ಕಣ್ ಸನ್ನೆಯ ಕಪಟ ಮೋಸ, ಭರತ ಕಂಡ ಸ್ವತಂತ್ರ ಪ್ರಣಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯನ್ನರಿಸಿ ಮೃತ್ಯು ತಾಂಡವ ಪ್ರಳಯ ಸಿಂಹನಾದ ಧರಣಿದಾಸ ಚತುರ ಕೌರವೇಶ್ವರ, ರಾಜಧರ್ಮ ಕಳಂಕ ಸಹಿಸಲಾರ, ರಣದ ಆಯುಧವನ್ನು ಧರಿಸದಿರೇ ರಣದ ಆಯುಧವು ಧರಿಸದಿರೇ ಪಾಂಡವರ ಬೆಂಕು ಪಾಲುಪೆಯೋ. ನೋಡಿದನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ.
ಬಲು ಕಪಟೆ, ಬಲು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ, ಅದರಲ್ಲಿಯೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಖ. ಹೇಗಿರುವಲ್ಲಿ ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ ಕೃಷ್ಣ? ಆದರೂ ಬಾಧಕವಿಲ್ಲ. ಇನ್ನು ನಾವೇ ಬೇರೆ, ಏನೇ ಬೇರೆ, ಇದು ನಿನ್ನ ಜ್ಞಾಪಕದಲ್ಲಿರಲಿ. ಒಂದು ವಿಚಾರ ಕೃಷ್ಣ, ಏನದು ಬಾವ? ಯುದ್ಧರಂಗದಲ್ಲಿ ಹಿಡಿದು ಯಾರ ಪಕ್ಷವಾಗಿಯೋ ಕಾದಾಡುವಂತ ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯ ಎಚ್ಚರ. ಬಾವ, ಹಾಡಿದ ಮಾತನ್ನು ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೆ? ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಇನ್ನು ನಿನ್ನ ಭೇಟಿ ರಣಾಂಗಣದಲ್ಲಿ ಆಗ ತೋರೇ. ಏ ನಿನ್ನ ಭಕ್ತರು ಎಲ್ಲ ನನ್ನೊಂದು ಅಕ್ಷೋಣಿ ಸೈನ್ಯದ ಬಲಾಬಲವನ್ನ, ನಿನ್ನ ಪೌರುಷ ಪ್ರತಾಪಗಳು ಮುಂದೆ ತಾನೇ ತಿಳಿಯುವುದು. ನಡೆ ಕೌರವೇಶ್ವರ, ನಡೆ ಬಾಬಾ, ಸೈನ್ಯಕ್ಕೆ ಆಜ್ಞೆ ಮಾಡುವ. ಹೊಚ್ಚ ಮನೋಭಾವನ ಬಿಡು. ಅಚ್ಚರಿಯಿಂದ ಉತ್ತರಿಸುತ್ತಿದ್ದೇನೆ. ಎಚ್ಚರ, ಎಚ್ಚರ, ಎಚ್ಚರ. ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವೂ ಆದ ಭಗವಾನ್ ವಾಸುದೇವ ಯಾದವಾಗ್ನಿಯು ನನ್ನ ರಥದ ಸಾರಥಿಯಾಗಲು ಒಪ್ಪಿದನು. ಇನ್ನು ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ನಾನಿನ್ನು ಬರುವೆನು. ಅರ್ಜುನ, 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 ಪರಮಾತ್ಮ, ಪರಮಾತ್ಮ, ಅರ್ಜುನ, ಪರಮಾತ್ಮ. ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದಲೇ ಪರಾಜಯಕ್ಕೆ ಎಡಮಾಡಿಕೊಟ್ಟೆಯಲ್ಲೋ ಅರ್ಜುನ. ಬರಿಗೈಯಲ್ಲಿರುವ ನನ್ನನ್ನು ನಂಬಿ ಕೆಟ್ಟಿಲ್ಲ ಪಾರ್ಥ. ಪರಮಾತ್ಮ, ನಾನು ಜಯವನ್ನು ನಂಬಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನೋ ದೇವ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ದೀರ್ಘತಿಕರ ಗತಿಯು ಪಥಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಯಿಸು. ಪರಮಾತ್ಮ, ಅರ್ಜುನ. ನಿನ್ನ ವರದ ಹಸ್ತಗಳು ನನ್ನ ರಥಾಶ್ವದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುತ್ತಿರುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ಪರಮಾತ್ಮ, ದೇವರೊಂದು ಅಷ್ಟೊಂದು ಹೊಗಳುವೆಯಲ್ಲ, ಅಂತಹ ದೈವತ್ವವಾದರೂ ಏನಿದೆ ಪಾರ್ಥ? ಪರಮಾತ್ಮ, ನನ್ನ ನಿನ್ನಲ್ಲಿ ಈ ಇಂದ್ರಜಾಲವೇಕೆ ಪರಮಾತ್ಮ? ಪಾರ್ಥ, ಮಹಾದವನೇ ದಯ ದಯದೇ ದಯದೇ, ಮಾಧವನೇ ದಯ ದಯದೇ. ಒಂದುವೆ ನಾ ಜಯವ ಭಯವಿಲ್ಲದೆ ಜಗತ್, ಒಂದುವೆ ನಾ ಜಯವ ಭಯವಿಲ್ಲದೆ ಜಗತ್. ಮುರಹರನೇ ನಯ ಒಲುಮೆಯ ಬಾಳದೆ. ಪರಮಾತ್ಮ, ಮುರಹರನೇ ನಯ ಒಲುಮೆಯ ಬಾಳದೆ, ಮಾಧವನೇ ನಯ ದಯದೇ. ಕಾತುರವೇ ತಕೋ ವಿಜಯ, ಪರಮಾತ್ಮ, ಕಾತುರವೇ ತಕೋ ವಿಜಯ. ಕರದಳು ಗಾಳಿಯ ಪಿಡಿದಿಯಲೋ ದುಡದಿ. ಪರಮಾತ್ಮ, ಕರದಳು ಗಾಳಿಯ ಪಿಡಿದಿಯಲೋ ದುಡದಿ. ಎದೆಗೆಡದಿರು ಜೋಕೆ ಕೊಡುವಿರ ನೀರಿಸೆ. ಎದೆಗೆಡದಿರು ಜೋಕೆ ಕಡುವಿರ ನೀರಿಸಿ. ಕಾತುರವೇ ತಕೋ ವಿಜಯ, ವಿಜಯ, ಕಾತುರವೇ ತಕೋ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ, ಕೃಷ್ಣ, ಆ
ವಿಜಯಕ್ಕೆ ಕಾರಣ ಕಾತನು ನೀನೆ. ವಿಜಯಕ್ಕೆ ಕಾರಣ ಕಾತನು ನೀನೆ. ವಿಜಯಕ್ಕೆ ಕಾರಣ ಕಾತನು ನೀನೆ. ವಿಜಯಕ್ಕೆ ಕಾರಣ ಕಾತನು ನೀನೆ. ಸಾಹಸನೇನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸನೇನದು ಸಾಧಿಸುವವ ನಾನು. ಮಹದವ ನೀನಯ ದಯದೇ ನಿನ್ನಯ ಹಿತವ ಸತತವು ನಾ ಬಯಸಿ. ನಿನ್ನಯ ಹಿತವ ಸತತವು ನಾ ಬಯಸಿ. ನನವರ ತನು ನಿಮ್ಮ ಬಿಡದಲೆ ಪೊರೆವೆ. ನನವರ ತನು ನಿಮ್ಮ ಬಿಡದಲೆ ಪೊರೆವೆ. ಮನದನು ಮಾನವ ಅರ್ಜುನ ಪಾರ್ಥ ವಿಜಯ ವಿಜಯ ಮನದನು ಮಾನವ ಬಿಡು ಬಿಡು ಪ್ರಿಯ ಸಾಕ ಪರಮಾತ್ಮ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಾಕ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಾಕ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಾಕ. ಸಾಧಿಸು ಕಾರ್ಯವ ಭಯವೇ ತಗೆ ಇಲ್ಲ. ಪರಮಾತ್ಮ ಸಾಧಿಸು ಕಾರ್ಯವ ಭಯವೇ ತಗೆ ಇಲ್ಲ. ಸಾಧಿಸು ಕಾರ್ಯವ ಭಯವೇ ತಗೆ ಇಲ್ಲ. ಕಾತುರವೇ ತಗೋ ವಿಜಯ ವಿಜಯ. ಕಾತುರವೇ ತಗೋ ವಿಜಯ ವಿಜಯ. ಕೃಷ್ಣ ಪಾರ್ಥ ಕೃಷ್ಣ ಅರ್ಜುನ ಪರಮಾತ್ಮ ಅರ್ಜುನ ಅಂತೂ ನಿನ್ನಯ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗೇ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಕರ್ತವ್ಯ. ಪರಮಾತ್ಮ ಪಾರ್ಥ. ಧನ್ಯನಾದೆ ವಾಸುದೇವ, ಧನ್ಯನಾದೆ. ಕೇಶವ ನಿನ್ನಯ ಒಲುಮೆ ಇರಲು. ಪರಮಾತ್ಮ ಕೇಶವ ನಿನ್ನಯ ಒಲುಮೆ ಇರಲು. ಸ್ನೇಹಿತನಂತೆ ಎನಗಿರಲು ಎನಗೆ ಅಪಜಯ ಉಂಟೆ. ಎನಗೆ ಸಾರಥಿಯ ರೂಪವಂ ಧರಿಸುತ್ತೆ. ನನಗೆ ಸಾರಥಿಯ ರೂಪವ ಧರಿಸುತ್ತೆ. ಬಂದು ಪೊರೆಯೇ ಕೃಷ್ಣ. ಪರಮಾತ್ಮ ಧನ್ಯನಾದೆ ನಾ ಹರಿಯೇ, ಧನ್ಯನಾದೆ ನಾ ಪರಮಾತ್ಮ. ಧನ್ಯನಾದೆ ನಾ ಹರಿಯೇ,
ಧನ್ಯನಾದೆನ ಮನ್ಯನಾದೆನೆಂದೋ ತಮ್ಮ ತವ ಕರುಣೆಯ ಬಲದೆ ಮಾನ್ಯನಾದೆನೆಂದೋ ತಮ್ಮ ತವ ಕರುಣೆಯ ಬಲದೆ ಧನ್ಯನಾದೆನ ಹರಿಯೇ ಧನ್ಯನಾದೆನ ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೆ ವೈಯಾನ ಪರಮಾತ್ಮ ಅರ್ಥ ಪರಿಪರಿಯ ಪರಿಭವದಿಂದ ಧರೆಯೊಳು ನೊಂದೆ ವೈಯಾನ ಪರಿಹರಿಸಿ ಕಾಯುವ ಪ್ರಭುವೇ ಚಾರಣದಲ್ಲಿ ಶಿರವಾನ ನೀಡುವೆ ಪರಿಹರಿಸಿ ಕಾಯುವ ಪ್ರಭುವೇ ಚರಣದಲ್ಲಿ ಶಿರವಾನ ನೀಡುವೆ ಧನ್ಯನಾದೆನ ಹರಿಯೇ ಧನ್ಯನಾದೆನ ಪರಮಾತ್ಮ ಅರ್ಥ ಕದನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಗೆಲ್ಲುವ ತರುವ ನಾವು ಪರಮಾತ್ಮ ಅರ್ಥ ಕದನದಲ್ಲಿ ಕುರುಪತಿ ಜಯವ ಹದಗೆಡಿಸಿ ಗೆಲ್ಲುವ ತರುವ ನಾವು ಮಾಧವನೆ ನೀ ನಮಗೊಲಿದು ಸಾರಥಿಯ ಭಾರವ ವಹಿಸಿದೆಯ ಮಾಧವನೆ ನೀ ನಮಗೊಲಿದು ಸಾರಥಿಯ ಭಾರವ ವಹಿಸಿದೆಯ ಧನ್ಯನಾದೆನ ಹರಿಯೇ ಧನ್ಯನಾದೆನ ಮನನಾದೆನೆಂದೋ ತಮ್ಮ ತವ ಕರುಣೆಯ ಬಲದೆ ಧನ್ಯನಾದೆನ ತಮ್ಮ ತವ ಕರುಣೆಯ ಬಲದೆ ಧನ್ಯನಾದೆನ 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 ಪರಮಾತ್ಮ ಧನ್ಯನಾದೆ ವಾಸುದೇವ ಧನ್ಯನಾದೆ ಅರ್ಜುನ ಪರಮಾತ್ಮ ಇಲ್ಲಿ ನಡೆದ ಸಂಧ್ಯೆಯ ಶುಭ ಸಮಾಚಾರವನ್ನು ಭೀಮ ಧರ್ಮಾದಿಗಳಿಗೆ ತಿಳಿಸು. ಆಗಬಹುದು ಪರಮಾತ್ಮ.
ಬೇಗ ಮನ ಮೋಹಿನಿ ಪ್ರಿಯ ಬಾ ಬೇಗ ಮನ ಮೋಹಿನಿ ಬಾ ಬೇಗ ಮನ ಮೋಹಿನಿ. ರಮಣನ ಕರ ಪಿಡಿದು ಮೋಹದ ನಗೆ ಬೀರಿ ರಮಣನ ಕರ ಪಿಡಿದು ಮೋಹದ ನಗೆ ಬೀರಿ ಆಡಿದ ಮಾತುಗ ಏನಾದಳೆ ಆಡಿದ ಮಾತುಗಳೇನಾದವೆ ಮೈ ಮರೆತು ಸುಂದರ ಕಥೆಯಾಯಿದೆ ಮೈ ಮರೆತು ಸುಂದರ ಕಥೆಯಾಯಿದೆ ರಮಣನೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಅನಿವಾರಿಸುತ್ತದೆ ಬಾ ಬೇಗ ಮನ ಮೋಹಿನಿ ಪ್ರಿಯ ಬಾ ಬೇಗ ಮನ ಮೋಹಿನಿ ಬಾ ಬೇಗ ಮನ ಮೋಹಿನಿ. ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಯ್ತು ತಿಂಗಳ ಬೆಳಕೆಲ್ಲ ಬಿಸಿಲಾಯ್ತು ತಣ್ಣನೆ ಗಾಳಿ ಬಿಸಿಯಾಯ್ತು ತಣ್ಣನೆ ಗಾಳಿಯು ಬಿಸಿಯಾಯಿತು ಮದನನು ನೋಡಿ ಹೃದಯದ ಒಡನಾಡಿ ಕಾಂತಬಾಬಿ ಬಾಬಿ ಗಮನ ಪ್ರಿಯ ಬಾಬಿ ಗಮನ ಬಾಬಿ ಗಮನ ಮೋಹನ ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ ತಣ್ಣನೆ ತಂಗಾಳಿ ಬಿಸಿಯಾಯಿತೆ ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಲಾಗಿ ತಣ್ಣನೆ ತಂಗಾಳಿ ಬಿಸಿಯಾಯಿತೆ ಮದನನು ಇದ ನೋಡಿ ಹೃದಯದಿ ಹೊಡೆದಾಡಿ ಮದನನ ಇದ ನೋಡಿ ಹೃದಯದಿ ಹೊಡೆದಾಡಿ ಒಡಲೆ ಬಾಡಿ
ನಿನ್ನಾಣೆ ಈತಗೆ ನಾ ಸಹಿಸನ ರಮಣ ನೋಡಲು ಕಲಿದ ವೇಳೆ ಮರೆಯದ ಸುಮದ ಮೇಲೆ ಅನ್ನದಾರ ಸುರಿಸದ ಬಾಬೇಗ ಮನಮೋಹಿನಿ ಪ್ರಿಯ ಬಾಬೇಗ ಮನಮೋಹಿನಿ ಬಾಬೇಗ ಮನಮೋಹಿನಿ. ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಿದಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು. ಉಪಾಯವಿಲ್ಲ ಪ್ರೇತನೆ, ಯುದ್ಧವೆಂದು ಅವಶ್ಯಕ. ಆದರೆ ಇದು ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲೇ ಈವರೆಗೂ ಎಲ್ಲಿಯೂ ಆಗದಂತಹ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಣಿ ಸೈನಾದಳ, ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಣಿ ಸೈನಾದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿದಿರುವರು? ಯುದ್ಧ ಯುದ್ಧ ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ ಪ್ರೇಯಸಿ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸಿ. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಬೇಕು. ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನಗಳ ಹಳಿವೆ ನೂತನ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ನಾನು ಈ ಯುದ್ಧದಲ್ಲಿ ನೂತನವಾದ ಜಗತ್ತನ್ನು ನಿರ್ಮಿಸಿ ನನ್ನ ಸಮರ ಗೀತೆಯನ್ನು ಈ ಮಾನವನ ಧರ್ಮದ ಪರಾಕಾಷ್ಠೆಯಲ್ಲಿ ಬೋಧಿಸುವಂತೆ ಮಾಡಿದೆ. ವೀರರ ರಕ್ತದಿಂದ ಈ ಪೃಥ್ವಿಯ ಕಲುಷವನ್ನು ತೊಳೆದಿನಿ. ವೀರದರ್ಪದಿಂದ ಸುಸರ್ಜಿತವಾಗಿ ಮಾಡಿ ಒಂದು ಪುಣ್ಯವೆಂಬ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ರಾಜನೀತಿ ಮುಂತಾದ ಅನಾರ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು ಪ್ರೇಯಸಿ. ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯಿತೆ. ಪ್ರೇಮ ಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯಿತೆ. ಸಮರದಿಂದ ಪ್ರಾಣ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ ಕಾಂತ ಸರ್ವಹಾರಿಣಿ. ಸಮಾಧಾನ ಭೇದವಿಲ್ಲ ಕೋಮಲಾಂಗಿ ವಿಫಲವಾಯ್ತ. ಸಮಾಧಾನ ಭೇದವಿಲ್ಲ ಕೋಮಲಾಂಗಿ ವಿಫಲವಾಯ್ತ. ಸಮರದಂಡ ಇಂದು ಧರಣಿ ಪಾಪಾರಿಣಿ ಧರಣಿ ಪಾಪಾರಿಣಿ ಕಾಂತೆ ಪಾಪಾರಿಣಿ ಕಾಂತೆ ಪಾಪಾರಿಣಿ. ಕಾವುದೈರ್ಯ ನಿಧಾನ ಕಾವುದೈರ್ಯ ನಿಧಾನ
ಧರ್ಮರಾಜ ಸ್ಥಾಪನೆಗೆ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗೆ ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗೆ ಕರ್ಮಭೂಮಿ ಭಾರತವು ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಕಾಂತೆ ಧನ್ಯವಾದುದೇ ಭಯವಿದೇಕೆ ಕಾಂತೆ ಶಾಂತೆ ಪ್ರೇಮ ಪೂಜಿತೆ ಕಾಂತೆ ಪ್ರೇಮ ಪೂಜಿತೆ ಪ್ರೇಮ ಪೂಜಿತೆ ಪ್ರೇಮ ಪೂಜತೆ ರುಕ್ಮಿಣಿ, ನಿಮ್ಮ ಸ್ಪರ್ಶವು ಮೃತ ಸಂಜೀವನಿ. ಆ ದೃಷ್ಟಿ ಮಾತ್ರದಿಂದ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ? ರುಕ್ಮಿಣಿ, ಶಾಂತಿ ಸರ್. ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವವನ್ನು ಛೇದಿಸುವ ಹೊರತಾಗಿ ಮತ್ಯಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕ್ಕೀಗ ಇಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನಿ ಸೂರ್ಯಲ್ಲಿ ಪ್ರವೃತ್ತನಾದ ಕ್ಷತ್ರಿಯರ ನರನಾಡಿಯಲ್ಲಿ ರಕ್ತಾದಿಕ್ಕೂ ಹೆಚ್ಚಿ ಅಧರ್ಮ ರೋಗದ ಅಂಕುರವು ಒಟ್ಟಿಕೊಂಡಿರುವುದು. ಅದನ್ನು ಸಂಪೂರ್ಣವಾಗಿ ರಕ್ತಾಶಯದಿಂದ ನಾಶ ಮಾಡದ ಹೊರತಾಗಿ ಈ ಧರ್ಮರಾಜ್ಯ ಸ್ಥಾಪನೆಯಾಗುವುದಿಲ್ಲ ಪ್ರೇಯಸಿ. ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ರುಕ್ಮಿಣಿ, ಈ ಯುದ್ಧವನ್ನು ನಿಲ್ಲಿಸಲು ತಾವು ಮತ್ತೊಂದು ಬಾರಿ ಪ್ರಯತ್ನಿಸಿ. ಈ ಘೋರ ಹತ್ಯಾಕಾಂಡ ನಿಲ್ಲಲಿ. ರುಕ್ಮಿಣಿ, ನಿನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಆ ಹಸ್ತಿನಾವತಿಗೆ ತೆರಳುವೆನು ಈ ದಿನವೇ. ಆದರೆ ನನ್ನ ಈ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ. ಪ್ರಯತ್ನಿಸುವ ಸಫಲಗೊಳ್ಳುವುದೇನು? ಹಾಗರೆ ಮುರಳಿಯ ಗಾನಗೆ ಮನಸೋದೆಯ ಎನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮನದಲ್ಲಿ ಆಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋದೆಯ ಎನ್ನಯ ಬಳಿಗೆ ಓಡೋಡಿ ನೀ ಬಂದು ಮುರಳಿಯ ಗಾನಕ್ಕೆ ಮನಸೋದೆಯ ಎನ್ನ ಮನದಲ್ಲಿ ಆಸೆಯ ನೀ ತಂದೆಯ ಮನದಲ್ಲಿ ಆಸೆ ನೀ ತಂದೆಯ
ಪಡೆದು ಪರಿಪೂರ್ಣನಾದ ಮುರಳಿಯ ಗಾನಕ್ಕೆ ಮನಸೋತೆಯ ಎನ್ನ ಮನದಲ್ಲಿ ಹಾಸೆಯ ನೀ ತಂದೆಯ ಮನದಲ್ಲಿ ಹಾಸೆಯ ನೀ ತಂದೆಯ ಮುರಳಿಯ ಗಾನಕ್ಕೆ ಮನಸೋತೆಯ ದೇವ